ಇತಿಹಾಸ ಪ್ರಸಿದ್ಧವಾದ ವಜ್ರನ್ ಕದಿಯೋದಿಕ್ಕೆ ನೀವು ಕಳ್ರಿ ಸಹಾಯ ಮಾಡಿದ್ದೀರಂತ ನಿಮ್ ಮೇಲೆ ಆರೋಪ ಇದೆ. ಇದಕ್ಕೆ ನೀವೇನ್ ಹೇಳ್ತೀರಾ? ನಮ್ ತಾಯಾಣು ಇಲ್ಲ ಮಹಾಸ್ವಾಮಿ, ನಾನೊಬ್ಬ ಅಸಹಾಯಕ ಪ್ರಾಮಾಣಿಕ ಚಿತ್ರ ನಿರ್ದೇಶಕ. ಮೋಸ ಅಂದ್ರೆ ನನ್ಗೆ ಏನು ಅಂತಾನೆ ಗೊತ್ತಿಲ್ಲ. ಚಿತ್ರ ಅನ್ನು ಕ್ಲಾಟ್ರಿ ಹುಡ್ಕೊಂಡು ನಿಮ್ಮಂತವ್ರು ಕೈ ಕಾಲ ಹಿಡಿದು ಚಿತ್ರ ಮಾಡಿ ಜೀವನ ಮಾಡ್ತಾ ಇದ್ದೆ. ಕನ್ನಡದವನಾಗಿ ಕಾವೇರಿ ತುಂಗಭದ್ರಾ ನೀರು ಕುಡಿದು ಕನ್ನಡಕ್ಕೆ ದ್ರೋಹ ಬಗ್ಗಿದ್ದೀನ. ಎಷ್ಟು ಹೇಳಿದ್ರು ನನ್ನ ಮಾತುಕಲ್ಲೇ ಪೊಲೀಸ್ನವ್ರು ಒಳ ಕರ್ಕೊಂಡೋಗಿ ಏರೋಪ್ಲೇನ್ ಎತ್ತಿ ಬಾಂಬೆ ಕಟ್ಟಾಕಿ ಕಾರದ ಪುಡಿ ಕೋಲೆಲ್ಲ ಅದ್ಕೊಂಡು ಎಲ್ಲೆಲ್ಲೋ ತಿರುಗ್ಬಿಟ್ರೆ ಮಹಾಸ್ವಾಮಿ, ನನ್ನ ಜೀವ ಉಳಿಸ್ಬೇಕು ಅಂದ್ರೆ ನೀವು ನನ್ನ ಆಸ್ಪತ್ರೆ ಕಳಿಸ್ಕೊಡ್ಬೇಕು. ಆರೋಪಿ ಸ್ಥಾನದಲ್ಲಿರುವ ರೋಹನ್ ಕುಮಾರ್ ಅವರಿಗೆ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಸಮಯದಲ್ಲಿ ಹಿಂಸೆ ಕೊಡದೆ ಶಾಂತ ರೀತಿಯಿಂದ ವರ್ತಿಸಬೇಕೆಂದು ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಬೇಕೆಂದು ನ್ಯಾಯಾಲಯ ಆದೇಶ ನೀಡಿದೆ. ತುಂಬಾ ಉಪಕಾರವಾಯ್ತು ಮಹಾಸ್ವಾಮಿ. ಅಲ್ಲಪ್ಪ ಸರ್, ಇವನ್ ಕೋರ್ಟ್ನಲ್ಲಿ ಏನ್ ಹೇಳ್ದ ಗೊತ್ತಾ ಸರ್? ಪೊಲೀಸ್ನವರು ನನಗೆ ಚೆನ್ನಾಗಿ ಹೊಡೆದ್ಬಿಟ್ರು ಅಂತ ಹೇಳ್ಬಿಟ್ಟ. ಅದಕ್ಕೆ ಜಡ್ಜು ಆಸ್ಪತ್ರೆ ಕರ್ಕೊಂಡು ಹೋಗು ಅಂತ ಹೇಳಿದ್ದಾರೆ. ಕರ್ಕೊಂಡು ಹೋಗ್ಲಾ ಸರ್? ಓ ಪೊಲೀಸ್ನವ್ರು ಹೊಡೆದ್ಬಿಟ್ರ? ಇಲ್ಲ ಸರ್. ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ಬಿಡಿ. ಕಬಡ್ಡಿ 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 ಏನು ಅಣ್ಣ ಮೇಲೆ ನರ ನಡಿ ಎಲ್ಲ ಅಳ್ಳಾಡ್ತಾ ಐತೆ. ಅಯ್ಯ ಯಾಕೆ ಏನಾಯ್ತು? ಹೌದಾ, ಬನ್ನಿ ಬನ್ನಿ. ಅಯ್ಯೋ ನಿಧಾನ ಇಡ್ಕೊಳ್ಳಿ ಇಡ್ಕೊಳ್ಳಿ ನನ್ನ ಮೆಲ್ಗೆ. ಅಯ್ಯೋ ಎತ್ತಿ ಮೆಲ್ಲಿ ನನ್ನ ಕಾಲ. ಇದೇನು ಹೇಗಾಯ್ತು? ಬನ್ನಿ. ಅಯ್ಯೋ ಅಚ್ಚರಿ, ಇದೆಲ್ಲ ಹೇಗಾಯ್ತು? ಅಯ್ಯೋ